ಅದ್ಭುತವಾಗಿದೆ. ಈಗಾಗಲೇ ಹಲವಾರು ತಾಲೂಕುಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಅವರು ಸ್ಪಂದಿಸ್ತಾ ಇರುವಂತಹ ರೀತಿ, ಕೊಡ್ತಾ ಇರುವಂಥ ಒಂದು ಸ್ವಾಗತ ಕುಮಾರಣ್ಣನ ಮೇಲೆ ಹಾಗೂ ದೇವೇಗೌಡರ ಸಾಹೇಬರ ಮೇಲೆ ಹಾಗೂ ಜನತಾದಳ ಪಕ್ಷದ ಮೇಲೆ ಇಟ್ಟಿರುವಂಥ ಒಂದು ವಿಶ್ವಾಸ, ಒಂದು ನಂಬಿಕೆನ ಮುಂದಿನ ದಿನಗಳಲ್ಲಿ ನಾನು ಕೂಡ ಉಳಿಸ್ಕೊಳ್ಳೋ ಒಂದು ಜವಾಬ್ದಾರಿ ಇವತ್ತು ನನ್ನ ಮೇಲೆ ಇದೆ, ಉಳಿಸ್ಕೋತೀನಿ. ಕಾರಣಾಂತರಗಳಿಂದ ಮುಂದೂಡಿದೆ. 25ನೇ ತಾರೀಕು ಎಲ್ಲ ನಮ್ಮ ಪಕ್ಷದ ನಮ್ಮ ಶಾಸಕರುಗಳೇನಿದ್ದಾರೆ ಹಾಗೂ ನಮ್ಮ ಪಕ್ಷದ ವರಿಷ್ಠರು ಕೂತ್ಕೊಂಡು ತೀರ್ಮಾನ ಮಾಡಿದಂಥದ್ದಿದು, ನನ್ನ ತೀರ್ಮಾನ ಅಲ್ಲ. ಹಾಗೂ ಬಹುತೇಕ ಕಾರ್ಯಕರ್ತ ಬಂಧುಗಳ ಜೊತೆನೂ ಚರ್ಚೆ ಮಾಡಿದ್ದಾರೆ. ಬಹುಶಃ 25ನೇ ತಾರೀಕು ಐತಿಹಾಸಿಕ ಒಂದು ಕ್ರೌಡ್ನ ಒಂದು ಟರ್ನ್ಔಟ್ ತಾವುಗಳೇನು ವೀಕ್ಷಣೆ ಮಾಡ್ಬೋದು, ನಿರೀಕ್ಷಿಸ್ತಾರೆ ಅಂತ ಹೇಳಲಿಕ್ಕೆ. ತಾವು ನೋಡಿ ನೋಡ್ತಿರಲ್ಲ, ಈಗ ನಾವೇನು ಬಾಯಿಂದ ಹೇಳಬೇಕೆ. ಅದು ನಮ್ಮನ್ನು ಪ್ರೀತಿಸೋರು ತುಂಬ ಜನ ಇದ್ದೀರ, ಎಷ್ಟು ಜನ ಬರ್ತಾರೆ ಅನ್ನೋದು ತಾವು ನೋಡಿ. ನೋಡಿ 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 ನೋಡಿ, ಮುಖ್ಯವಾಗಿ ಇವತ್ತು ಒಳ್ಳೆ ಪ್ರಶ್ನೆ ತಾವು ಕೇಳಿದ್ದು. ಇವತ್ತು ಅಭಿವೃದ್ಧಿ ವಿಚಾರವಾಗಿ ನಮ್ಮ ಸರ್ಕಾರ, ಅದರಲ್ಲೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣ ಅವರು ಈಗಾಗಲೇ 8,761 ಕೋಟಿ ರೂಪಾಯಿ ಅನುದಾನ ಇಟ್ಟಿದ್ದಾರೆ. ಬಹುಶಃ ಇತಿಹಾಸದಲ್ಲೇ ಯಾವ ಒಂದು ಸರ್ಕಾರಗಳು ಹಿಂದೆ, ಯಾವ ಒಂದು ಮುಖ್ಯಮಂತ್ರಿಗಳು ಕೂಡ ಇಂಥ ಒಂದು ದೊಡ್ಡ ಮಟ್ಟದ ಅನುದಾನ ಇಟ್ಟಿರಲಿಲ್ಲ ಈ ಜಿಲ್ಲೆಗೆ. ಜಿಲ್ಲೆಯ ಋಣ ಇದೆ, ಜಿಲ್ಲೆಯ ಋಣ ಕುಮಾರಣ್ಣ ತೀರಿಸ್ಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಹೋಗ್ತಾ ಇದ್ದೀನಿ ಆಲ್ರೆಡಿ, ಹೋಗ್ತಾ ಇದ್ದೀನಿ. ಯಾರು ಕೂಡ ಮಾತಾಡಿಸ್ತಾ ಇಲ್ಲ, ಇಲ್ಲ, ಎಲ್ಲರನ್ನೂ ನಾವು ವಿಶ್ವಾಸಕ್ಕೆ ತಗೊಂಡೋಗ್ತೀವಿ. ಇವತ್ತು ಮೈತ್ರಿ ಪಕ್ಷದ ಅಭ್ಯರ್ಥಿ ನಾನು, ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡಂತ ಜವಾಬ್ದಾರಿ ನನ್ನ ಮೇಲೆ ಇದೆ, ತಗೊಂಡೋಗ್ತೀನಿ. ಹೋಗ್ತಾ ಇದ್ದೀನಿ. ನೋಡಿ, ಒಬ್ರು ಇಬ್ರು ಪಾಪ ಅವ್ರಿಗೇನೋ ಇನ್ನೂ ಬಂದಿಲ್ವಲ್ಲ ಮನೆಗೆ ಅನ್ನೋದು ಇರಬಹುದು, ಬಟ್ ಹಲವಾರು ಕೈ ನಾಯಕರುಗಳ ಮನೆಗಳಿಗೆ ನಾನು ಆಲ್ರೆಡಿ ಭೇಟಿ ಕೊಡ್ತಾ ಇದ್ದೀನಿ. ನೋಡಿ, ಪ್ರಚಾರದಲ್ಲೂ ಇರ್ತೀನಿ, ಆಮೇಲೆ ಸಾಯಂಕಾಲದತ್ತು ಹೋಗಿ ಅಲ್ಲೂ ಭೇಟಿ ಕೊಡ್ತಾ ಇದ್ದೀನಿ. ಹೋಗ್ತಾ ಇದ್ದೀನಿ, ಬನ್ನಿ, ಹೋಗ್ತೀನಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೋಗ್ತೀನಿ ಬಾಸ್, ಎಲ್ಲರನ್ನೂ ತಗೊಂಡೋಗ್.